ನಮಸ್ಕಾರ, ಈಗಿನ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸಂಗೀತಾ. ಮೊದಲಿಗೆ ಹೆಡ್ಲೈನ್ಸ್. ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ದಿಢೀರನೆ ಜಿಲ್ಲಾ ಆಸ್ಪತ್ರೆಗಳಿಗೆ ಭೇಟಿ. ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳ ಯೋಗಕ್ಷೇಮ ವಿಚಾರಣೆ. ರೋಗಿಗಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ ಸಂಬಂಧಪಟ್ಟ ವೈದ್ಯರಿಗೆ ಸೂಚನೆ. ಮಾಜಿ ಸಿಎಂ ಸಿದ್ದರಾಮಯ್ಯ ನೆರೆ ವಿಚಾರದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಈ ರೀತಿಯಾಗಿ ಕಾಮೆಂಟ್ ಮಾಡುವುದು ತಪ್ಪು. ಸಿದ್ದರಾಮಯ್ಯಗೆ ಸಚಿವ ಜಗದೀಶ್ ಶೆಟ್ಟರ್ ತಿರುಗೇಟು. ಬಸವ ಪ್ರತಿಮೆಗೆ 25 ಕೋಟಿ ರೂಪಾಯಿ. ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಬಸವ ಪ್ರತಿಮೆಗೆ ಅನುದಾನ ನೀಡಲಾಗುವುದು. ಶರಣ ಸಂಸ್ಕೃತಿ ಉತ್ಸವದಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪ ಘೋಷಣೆ. ಈಗ ವಾರ್ತೆಗಳ ವಿವರ. ಬೀದರ್ ಜಿಲ್ಲೆಯಲ್ಲಿ ಆರ್ಎಸ್ಎಸ್ ಬೀದರ್ ಶಾಖಾ ವತಿಯಿಂದ ಜಿಲ್ಲೆಯಲ್ಲಿ ಬೃಹತ್ ಪಥ ಸಂಚಲನ ಮಾಡಿದರು. ರಾಷ್ಟೀಯ ಸ್ವಯಂ ಸೇವಾ ಸಂಘ ಬೀದರ್ ಶಾಖೆಯಿಂದ ಬೀದರ್ ನಗರದಲ್ಲಿ ಈಶ್ವರ್ ಸಿಂಗ್ ಠಾಕೂರ್ ನೇತೃತ್ವದಲ್ಲಿ ಪಥ ಸಂಚಲನ ಮಾಡಲಾಯಿತು. ಗುರುನಾಥ್ ಕೊಳ್ಳು, ಗುರಪ್ಪ ಟೊಣ್ಣೆ, ವಿಜಯಕುಮಾರ್ ಕರಂಜಿ ಶಿಕ್ಷಕ, ಅರುಣಕುಮಾರ್, ರೇವಣ ಸಿದ್ದಪ್ಪ ಜಲಾದೆ, ಶಶಿ ಹೊಸಳಿ, ಡಾಕ್ಟರ್ ಅಮರ್ ಏಳೋಕರ್, ಮಹೇಶ್ವರ ಸ್ವಾಮಿ, ಶಿವಕುಮಾರ್ ಭಾಲ್ಕಿ ಉಪಸ್ಥಿತರಿದ್ದರು. ಯಾವುದೇ ಒಂದು ಸ್ಥಳದಲ್ಲಿ ಸಾವಿರಾರು ಜನರು ಸೇರುವುದಕ್ಕೆ ಆ ಸ್ಥಳದಲ್ಲಿನ ನಿಗೂಢವಾದ ದೈವಿಕ ಶಕ್ತಿಯೇ ಪ್ರಮುಖ ಕಾರಣ. ಹಾಗಾದ್ರೆ ಇದೇನು, ಇದನ್ನ ಹೇಳಿದವರು ಯಾರು ಅಂತೀರಾ? ಈ ಸುದ್ದಿ ನೋಡಿ. ಜಿಲ್ಲೆಯ ಮನ್ನಾಯಕಳೆ ಗ್ರಾಮದಲ್ಲಿ ಬರುವ ಬಾಲಮ್ಮದೇವಿಯ ಮಂದಿರದಲ್ಲಿ ದಸರಾ ಮಹೋತ್ಸವದ ನಿಮಿತ್ತವಾಗಿ 9 ದಿನಗಳ ಪ್ರವಚನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಚಿವ ಬಂಡೆಪ್ಪ ಕಾಶೆಂಪುರ ಅವರು ಆಗಮಿಸಿ ಬಾಲಮ್ಮದೇವಿಯ ದರ್ಶನ ಪಡೆದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಚಿವರು ಸಾವಿರಾರು ಜನರನ್ನ 9 ದಿನಗಳವರೆಗೆ ಒಟ್ಟುಗೂಡಿಸುವ ಅಗೋಚರ ಶಕ್ತಿಯನ್ನ ತಾಯಿ ಬಾಲಮ್ಮದೇವಿಯಲ್ಲಿದೆ ಎಂದು ಹೇಳುತ್ತಾ, ಬಾಲಮ್ಮ ತಾಯಿಯ ಅಗೋಚರವಾದ ಶಕ್ತಿಯಿಂದಲೇ ಈ ಕ್ಷೇತ್ರದಿಂದ 2 ಬಾರಿ ಆಯ್ಕೆಯಾಗಿದ್ದೇನೆ. 2 ಬಾರಿ ನಾನು ಜಿಲ್ಲಾ ಉಸ್ತುವಾರಿಗೆ ಸೇವೆಯನ್ನು ಸಲ್ಲಿಸಲು ಸೌಭಾಗ್ಯ ನನಗೆ ಸಿಕ್ಕಿದೆ. ಇನ್ನು ಮುಂಬರುವ ದಿನಗಳಲ್ಲಿ ತಾಯಿಯ ಆಶೀರ್ವಾದದಿಂದ ನಾನು ಮತ್ತೆ ಅಧಿಕಾರಕ್ಕೆ ಬರುತ್ತೇನೆ ಹಾಗೂ ನನ್ನ ಯೋಜನೆ ಬಾಕಿ ಉಳಿದ ಅನೇಕ ಕಾರ್ಯಗಳನ್ನು ಪೂರ್ಣ ಮಾಡಲು ಅವಕಾಶವನ್ನು ತಾಯಿ ನೀಡುವಂತೆ ಬಾಲಮ್ಮ ತಾಯಿಯಲ್ಲಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಎಂದು ತಿಳಿಸಿದರು. ಕೇಂದ್ರದ ಸಾಂಸ್ಕೃತಿಕ ಇಲಾಖೆ ಸೀನಿಯರ್ ಫೆಲೋಶಿಪ್ ಪ್ರಶಸ್ತಿಯನ್ನು ಪಡೆದ ಬೆಂಬಲಖೇಡಾದ ಶ್ರೀಗಳಾದ ಡಾಕ್ಟರ್ ರಾಜಶೇಖರ್ ಶ್ರೀಗಳಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಈಗ ಹಿಂದೆ 2008 ಗೆದ್ದ ದಾವತ್ ಮಾಡದ, ಈಗ ಮತ್ತೆ ನಿಮ್ಮೆಲ್ಲ ಆಶೀರ್ವಾದದಿಂದ ಈ ಜನರನ್ನ ಮತ್ತೆ ಗೆದ್ದ ಮತಿ ಪತ್ರಕಾರಿಗೀಗ ಮುಣ್ಣೆ ಅಂತಿಲ್ಕೆ ನವಲಿ ದಾವತ್ ಅದ. ಅದು ಗುರುವಳಿ ನಡೆಯಲ್ಲ, ಎಲ್ಲ ನಡೀತದ ನಮಗೆಲ್ಲ ಅಂದ್ರ ಅಂತ ಒಂದು ದೊಡ್ಡ ಶಕ್ತಿ ಆ ತಾಯಿ ಹತ್ರ ಇದೆ. ನಾವು ನೋಡ್ತೀವಿ, ನಮ್ಮ ಮನೆ ಹೋದ ವರ್ಷ ಇಲ್ಲಿಂದ ಸೈಕಲ್ ಮ್ಯಾಗ ನಾವು ನಮ್ಮ ಪೂರಿಯವ್ರಲ್ಲ ನಮ್ಮ ಸಹಕಾರಿ ಇಲಾಖೆದಾಗಿದ್ದವ್ರು 40,000 ಕೋಟಿ
ಅದರಲ್ಲಿ ನಮ್ಮ ಸಹಕಾರ ಇಲಾಖೆಯಲ್ಲಿ ಸುಮಾರು 10,000 ಕೋಟಿ, ಹಿಂದಿನ ಸರ್ಕಾರದ 4,000 ಕೋಟಿ, ನಮ್ದು 10,000 ಕೋಟಿ, ಬಂಡಪ್ಪ ಕಾಶಂಪುರ ಅಂತ ಹೇಳ್ತಾರೆ. ಅದು ಮಾನ್ಯ ಮುಖ್ಯ. ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಹಾಗೂ ಸೂಪರ್ವೈಸರ್ ಜನಸಾಮಾನ್ಯರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ವಂಚಿತ ಮಾಡುತ್ತಿದ್ದಾರೆಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಬೀದರ್ ಜಿಲ್ಲೆಯ ಅರ್ವ ತಾಲೂಕಿನ ಮುತ್ತಖೇಡ್ ಗ್ರಾಮದ ಅಂಗನವಾಡಿ ಶಿಕ್ಷಕಿಯ ನಿರ್ಲಕ್ಷ್ಯದಿಂದ ಸತತ 2 ವರ್ಷಗಳು ಕಳೆದರೂ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿ ಆಯ್ಕೆ ಮಾಡುವಲ್ಲಿ ವಿಳಂಬ ಮಾಡಿದ್ದಾರೆ ಹಾಗೂ ಫಲಾನುಭವಿ ಆಯ್ಕೆ ಮಾಡುವಲ್ಲಿ 2,000 ರೂಪಾಯಿ ಬೇಡಿಕೆ ಇಟ್ಟಿದ್ದರೂ 2,000 ರೂಪಾಯಿ ಕೂಡ ಶಿಕ್ಷಕಿಗೆ ನೀಡಲಾಗಿದೆ ಎಂದು ಪಾಲಕರಾದ ಶಿವಾಜಿ ಮಂಗಳಬಾಯಿ ಆರೋಪಿಸಿದ್ದಾರೆ. ಸರ್ಕಾರದ ಯೋಜನೆಗೆ ಹಣ ನೀಡಬೇಕಾ, ಇದು ಯಾವ ನ್ಯಾಯ ಸರ್ ಎಂದು ಸಾರ್ವಜನಿಕರು ಕೇಳಿ ಬರ್ತಿದೆ. ಬಡತನದ ರೇಖೆಗಿಂತ ಕೆಳಗಿರುವ ಕುಟುಂಬಗಳಲ್ಲಿ ಹೆಣ್ಣು ಮಗುವಿನ ಜನನ ಉತ್ತೇಜಿಸಲು ಹೆಣ್ಣು ಮಕ್ಕಳ ರಕ್ಷಣೆಗೆ ಭಾಗ್ಯಲಕ್ಷ್ಮಿ ಎಂಬ ಯೋಜನೆಯನ್ನು ರೂಪಿಸಿದೆ. ಆದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಸೂಪರ್ವೈಸರ್ ಹಾಗೂ ಅಂಗನವಾಡಿ ಕೇಂದ್ರದ ಶಿಕ್ಷಕಿಯರ ನಿರ್ಲಕ್ಷ್ಯದಿಂದ ಯೋಜನೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಆಯ್ಕೆ ಮಾತ್ರ ಶ್ರೀಮಂತರಿಗೆ ಸೀಮಿತವಾಗಿದೆ ಎಂದು ಜನರು ಆರೋಪಿಸಿದ್ದಾರೆ. ಈ ಶಿಕ್ಷಕಿಯು ಹಣ ಪಡೆದು ನಂತರ ಅರ್ಜಿಗಳನ್ನ ಫಲಾನುಭವಿಗಳ ಅರ್ಜಿಗಳನ್ನ ಗ್ರಾಮದ ಹೊರವಲಯದಲ್ಲಿ ಬಿಸಾಕಿದ್ದಾರೆ. ನಾವು ಬಡವರು, ನಮಗೆ ನ್ಯಾಯ ದೊರಕಿಸಿ ಕೊಡಬೇಕು, ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಗಮನ ಹರಿಸುತ್ತಿದೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೂ ಕಾದು ನೋಡಬೇಕಾಗಿದೆ. माझ्या हातात काय नाही म्हटली तिनं. ओके ओके, हा असं झालं तर मी पुढच्या असिस्टंटला मी 500 रुपये देतो परी, माझं काम एवढं करा म्हणून म्हणलो होतो मी. पैसे देतो म्हणलो, हे सगळं केलो पण ते काही केलं नाही. तुमचं 7,000 बिल दिले का? 7,000 बिल नाही, फक्त आले मला 1,500 बिल. अच्छा अच्छा, गव्हर्नमेंट हॉस्पिटल. हा गव्हर्नमेंट हॉस्पिटल दवाखान्याचं ते बी ते पोरग करून दिलं त्यांना. ठीक आहे. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಸಿದ್ಧ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಕೋಳಿಗುಡ್ಡ ಬುಲ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪುರುಷರ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಕಬಡ್ಡಿ ಪಂದ್ಯಾವಳಿಯ ಉದ್ಘಾಟನೆಯ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಮತ್ತು ರಿಬ್ಬನ್ ಕತ್ತರಿಸುವ ಮೂಲಕ ವಿಶ್ವನಾಥ್ ಕಾಪ್ಸೆ ಮಹಾರಾಜರು, ಕೋಳಿಗುಡ್ಡ ಮಠ ಮತ್ತು ಕುರ್ಚಿ ಕ್ಷೇತ್ರದ ಶಾಸಕರಾದ ಪಿ ರಾಜೀವ್ ಮತ್ತು ಶರಣಪ್ಪ ಗೌಡ ಪಾಟೀಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೋಳಿಗುಡ್ಡ ಅಪ್ಪನಗೌಡ, ತಮ್ಮನಗೌಡ ಪಾಟೀಲ್, ಅಶೋಕ್ ಪಾಟೀಲ್ ಅಧ್ಯಕ್ಷರು, ನವಕರ್ನಾಟಕ ನಿರ್ಮಾಣ ಪಡೆಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಪ್ಪನಗೌಡ ಪಾಟೀಲರು ಕ್ರೀಡಾಪಟುಗಳಿಗೆ, ನೀವು ಒಗ್ಗಟ್ಟಿನಿಂದ ದುಡಿದರೆ ಇಡೀ ಜಗತ್ತನ್ನೇ ಗೆಲ್ಲುತ್ತೀರಿ ಎಂದು ಕಿವಿಮಾತು ಹೇಳಿದರು. ಹೆಳವರ್ ಮತ್ತು ಸುನೀಲ್ ಹೆಳವರ್ ಅವರಿಗೆ ಈ ಕಾರ್ಯಕ್ರಮದ ಮುಖಾಂತರ ಸತ್ಕಾರ ಕಾರ್ಯಕ್ರಮವನ್ನ ಕೋಳಿಗುಡ್ಡ ಬುಲ್ಸ್ ಕ್ಲಬ್ನ ಯುವಕರು ಮಾಡ್ಕೊತಾ ಇದ್ದಾರೆ. ಆ ಯುವಕರ ವೇದಿಕೆ ಮುಖಾಂತರ ಅಪ್ಪಾಜಿ ಅವರಿಂದ ಸತ್ಕಾರ ಕಾರ್ಯಕ್ರಮವನ್ನ ನಡೆದರು. ಅವರ ವೇದಿಕೆ ಮೇಲೆ ಆಗಮಿಸಬೇಕು ಅಜಿತ್ ಹೆಳವರ್ ಮತ್ತು ಸುನೀಲ್ ಹೆಳವರ್. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಫೋಟೋ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಬಹಳ ಅಚ್ಚುಕಟ್ಟಾಗಿ ಶುದ್ಧ ಶ್ರೀ ಶ್ರೀನು ಕೊಳಗುಡ್ಡ ಎಲ್ಲರ ನೆಚ್ಚಿನ ಆ ಗುರುವಿನ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಂದಿನ ವರ್ಷ ಕಬಡ್ಡಿ ಹಾಗೂ ವಾಲಿಬಾಲ್ ಪಂದ್ಯಾವಳಿಗಳನ್ನ ಮತ್ತೆ ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ನಡೆಸುವಂತೆ ಈಗಾಗಲೇ ನಮಗೆ ಸೂಚನೆ ನೀಡಿದ್ದಾರೆ. ಕಲಬುರಗಿ ಲೋಕಸಭಾ ಸದಸ್ಯ ಡಾಕ್ಟರ್ ಉಮೇಶ್ ಜಾಧವ್ ದಿಢೀರನೆ ಕಲಬುರಗಿ ಜಿಲ್ಲಾ ಆಸ್ಪತ್ರೆಗೆ ಹಾಗೂ ಬಸವೇಶ್ವರ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಭೇಟಿ ನೀಡಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳನ್ನು ಭೇಟಿಯಾದರು. ರೋಗಿಗಳಿಗೆ ತೊಂದರೆಯಾಗದಂತೆ ಹಾಗೂ ರಕ್ತ ತಪಾಸಣೆಯಲ್ಲಿ ವಿಳಂಬವಾಗುತ್ತಿರುವ ಕುರಿತು ಸಂಬಂಧಪಟ್ಟ ವೈದ್ಯರಿಗೆ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದರು. ಅಣ್ಣ ಅಲ್ಲ ಮೇಡಮ್ ಅವರೇನು ಕೇಳಿ ಈಗ ಹೆಂಗಿದೆಪ್ಪ
ಅಮ್ಮ ಇದನ್ನೇ ಕಂಟಿನ್ಯೂ ಇರಲಿ. ಮನೆಯವರು ಹೇಳಿದ್ರು ಅಣ್ಣ ಕಣ್ಣಿನ ನೋಡುತ್ತಾರೆ ಬಿಡಿ ಅಮ್ಮ ಇದನ್ನೇ ಕಂಟಿನ್ಯೂ ಇರಲಿ. ಮತ್ತೆ ಮನೆಯವ್ರು ಹೇಳಿದ್ರು ಅದನ್ನ ಕಣ್ಣಿನ ನೋಡುತ್ತಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಜಂಬೂ ಸವಾರಿ ವೀಕ್ಷಣೆಗೆ ಗೋಲ್ಡ್ ಕಾರ್ಡ್ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿ ಬಂದಿವೆ. ಈಗಾಗಲೇ ದಸರಾ ಜಂಬೂ ಸವಾರಿ ವೀಕ್ಷಣೆಗೆ ಪ್ರವಾಸಿಗರು ನಗರದ ಹಲವಾರು ಹೋಟೆಲ್ಗಳಲ್ಲಿ ಕೋಣೆ ಕಾಯ್ದಿರಿಸಿದ್ದಾರೆ. ಇನ್ನು ಅನೇಕರು ಈಗ ರೂಮ್ ಬುಕ್ ಮಾಡಲು ಹರಸಾಹಸ ಪಡುತ್ತಿದ್ದಾರೆ. ಈ ನಡುವೆ ನಗರದ ಕೆಎಲ್ ಹೋಟೆಲ್ ಹಾಗೂ ಟ್ರಾವೆಲ್ಸ್ ಸಂಸ್ಥೆಯವರು ಹೇಳಿಕೊಂಡು ದಸರಾ ಗೋಲ್ಡ್ ಕಾರ್ಡ್ಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವ ಜಾಲದ ಬಗ್ಗೆ ಆರೋಪ ಕೇಳಿ ಬಂದಿದೆ. ದಸರಾ ಹಬ್ಬದ ಖುಷಿಯಲ್ಲಿದ್ದ ಗ್ರಾಹಕರಿಗೆ ಇದೀಗ ಬೆಲೆ ಏರಿಕೆಯ ಶಾಕ್ ಎದುರಾಗಿದ್ದು ಹೂ ಹಣ್ಣುಗಳ ಬೆಲೆ ಭಾರಿ ಏರಿಕೆಯಾಗಿದೆ. ಇಂದು ಐದು ಪೂಜೆ ಇದ್ದು ಮಂಗಳವಾರ ವಿಜಯದಶಮಿ ಇರುವ ಕಾರಣ ಕನಕಾಂಬರ ಹಿಂದಿನ ದರ ಕೆಜಿಗೆ 600 ರೂಪಾಯಿ ಇದ್ದು ಈಗಿನ ದರ 1500 ರೂಪಾಯಿ ಆಗಿದೆ. ದುಂಡು ಮಲ್ಲಿಗೆ 400 ರೂಪಾಯಿಯಿಂದ 1000ವರೆಗೆ ಏರಿಕೆಯಾಗಿದೆ. ಕಾಕಡ 200ರಿಂದ 500 ಆಗಿದೆ. ಜಾಜಿ ಮಲ್ಲಿಗೆ 150ರಿಂದ 200 ರೂಪಾಯಿ, ಸೇವಂತಿಗೆ 40ರಿಂದ 150 ಏರಿಕೆಯಾಗಿದೆ. ಹಣ್ಣುಗಳ ಬೆಲೆಯಲ್ಲೂ ಭಾರಿ ಏರಿಕೆಯಾಗಿದ್ದು ಸೇಬು ಹಣ್ಣು 80 ರೂಪಾಯಿನಿಂದ 120 ರೂಪಾಯಿ, ಕಿತ್ತಳೆ 60ರಿಂದ 80, ಮೋಸಂಬಿ 70ರಿಂದ 100, ದ್ರಾಕ್ಷಿ 90ರಿಂದ 120ರವರೆಗೂ ಏರಿಕೆಯಾಗಿದೆ. ಐದು ಪೂಜೆಗೆ ಹೂವು, ನಿಂಬೆಹಣ್ಣು, ಕುಂಬಳಕಾಯಿ, ಕಡಲೆಪುರಿಗೆ ಹೆಚ್ಚಿನ ಬೇಡಿಕೆ ಇದ್ದು ಈ ಹಬ್ಬದಲ್ಲಿ ಇವುಗಳನ್ನು ಹೆಚ್ಚಾಗಿ ಪೂಜೆಯ ವೇಳೆಯಲ್ಲಿ ಬಳಕೆ ಮಾಡುವುದರಿಂದ ಇವುಗಳ ದರ ಹೆಚ್ಚಾಗಿದೆ. ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗಿರುವುದರಿಂದ ವ್ಯಾಪಾರಿಗಳು ಬೆಲೆ ಜಾಸ್ತಿ ಮಾಡಿದ್ದಾರೆ ಎನ್ನಲಾಗಿದೆ. ಕಲ್ಯಾಣ ಕರ್ನಾಟಕ ರಚನಾತ್ಮಕ ಪ್ರಗತಿಗಾಗಿ ಕೇಂದ್ರ ಸರ್ಕಾರದ ಬಳಿಗೆ ನಿಯೋಗ ಒಯ್ಯಬೇಕು ಎಂದು ಹೈದರಾಬಾದ್ ಕರ್ನಾಟಕ ಜನಪರ ಸಂಘರ್ಷ ಸಮಿತಿ ಮುಖಂಡರು ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರಿಗೆ ಮನವಿ ಸಲ್ಲಿಸಿದರು. ಸಂಘದ ಅಧ್ಯಕ್ಷ ಲಕ್ಷ್ಮಣ್ ದಸ್ತಿ ನೇತೃತ್ವದಲ್ಲಿ ಸಂಸದರನ್ನ ಭೇಟಿಯಾದ ಮುಖಂಡರು ಈ ಭಾಗದ ಅಭಿವೃದ್ಧಿಗಾಗಿ ಪ್ರಧಾನಿ ಮೋದಿ, ರೈಲ್ವೆ ಸಚಿವರು, ಹೆದ್ದಾರಿ ಸಚಿವರು ಮುಂತಾದವರನ್ನ ಭೇಟಿ ಮಾಡಿ ಪ್ರಸ್ತಾವನೆ ಸಲ್ಲಿಸಬೇಕು, ಇದಕ್ಕೆ ಸಂಸದರೇ ನೇತೃತ್ವ ವಹಿಸಬೇಕು ಎಂದರು. 371 ಜೆ ಕಲಂ ತಿದ್ದುಪಡಿ ಪಡೆದ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಪ್ಯಾಕೇಜ್ ನೀಡಬೇಕು, ನಗರದಲ್ಲಿ ವಿಭಾಗೀಯ ರೈಲು ಕಚೇರಿ, ಹೆದ್ದಾರಿಗಳ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿಗೆ ಒತ್ತು ನೀಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಆನಂದ್ ದೇಶಪಾಂಡೆ, ಇಂದುಧರ್ ಜಾಧವ್, ಮನೀಷ್ ಜಾಜು, ಸುನಿಲ್ ಕುಲಕರ್ಣಿ, ಅಬ್ದುಲ್ ರಹೀಂ, ಶ್ರೀರಂಗ್ ಬಾರ್ಡೆ, ಹೀರಾ ಹೇಮಂತ್ ರಾಠೋಡ್, ಆಕಾಶ್ ರಾಠೋಡ್, ಮಲ್ಲಿಕಾರ್ಜುನ್ ಮೇತ್ರಿ ಸೇರಿದಂತೆ ಅನೇಕರು ಇದ್ದರು. ಜಾತಿ ಎತ್ತಿ ಕಟ್ಟಿದ್ರೆ ಓಟ್ ಬೀಳುತ್ತದೆ ಎಂಬ ಭ್ರಮೆ ಅವರಿಗಿತ್ತು. ಈಗ ತಪ್ಪು ಮಾಡಿರುವುದಾಗಿ ಹೇಳುತ್ತಿದ್ದಾರೆ. ಧರ್ಮ ಒಡೆಯುವವರನ್ನ ದೂರ ಇಡುವ ಕೆಲಸ ಆಗಬೇಕು ಎಂದು ಕಾಂಗ್ರೆಸ್ ವಿರುದ್ಧ ಸಚಿವ ಕೆಶೀಶ್ವರಪ್ಪ ಹರಿಹಾಯ್ದರು. ಜಾತಿಗಳು ಒಂದಾಗಬೇಕೆಂಬ ಚಿಂತನೆ ತಪ್ಪಲ್ಲ. ಒಂದು ಜಾತಿಯನ್ನ ಇನ್ನೊಂದು ಜಾತಿಯ ವಿರುದ್ಧ ಎತ್ತಿಕಟ್ಟಿರುವವರ ಮನುಷ್ಯರಿಲ್ಲ. ಹಿಂದಿನ ಸರ್ಕಾರವು ಲಿಂಗಾಯತ ಮತ್ತು ವೀರಶೈವ ಎಂದು ಒಡೆಯಲು ನೋಡಿತು. ಅವರೆಲ್ಲ ನೆನೆಗುದಿಗೆ ಬಿದ್ದು ಹೋದರು. ನಾನು ವೀರಶೈವನೂ ಅಲ್ಲ, ಲಿಂಗಾಯತನೂ ಅಲ್ಲ, ಕುರುಬಾಲವೇ ಅಲ್ಲ ಎಂದು ಸಚಿವ ಕೆಶೀಶ್ವರಪ್ಪ ಹೇಳಿದರು. ನಗರದ ಹೈಸ್ಕೂಲ್ ಮೈದಾನದಲ್ಲಿ ಜರುಗುತ್ತಿರುವ ಶರಣ ನವರಾತ್ರಿ ದಸರಾ ಧರ್ಮ ಸಮ್ಮೇಳನದಲ್ಲಿ ಭಾನುವಾರ ಮಾತನಾಡಿದರು. ನಾನು ಕುರ್ಬ ಅಲ್ಲೇ ಅಲ್ಲ, ಆದರೆ ನಾನು ಒಂದು ನಂಬಿದ್ದೇನೆ, ಇಲ್ಲಿದ್ದಾರೆ ದೇವರು ವೇದಿಕೆ ಮೇಲೆ ಕೂತಂತ ಸಾಧು ಸಂತ್ರಿದಲ್ಲ ಇವರೇ ದೇವ. ಒಂದು ಜಾತಿ ವಿಚಾರ ಎತ್ಕಟ್ಬಿಟ್ರೆ ಆ ಜಾತಿಯವರೆಲ್ಲ ನನ್ಗೆ ಓಟ್ ಕೊಡ್ತಾರೆ ಅಂತ ಭ್ರಮೆ ನಾವಿದ್ದೇನೆ. ಈ ಜಾತಿ ಕೆಮ್ಮೆ ಎತ್ತಿ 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 ಮೇಲ್ ಕಟ್ಟಿದವರು ಚುನಾವಣೆಗಳಲ್ಲಿ ನೆಗೆದು ಬಿದ್ದು ಹೋದ್ರು. ಮುರುಘಾಮಠದಲ್ಲಿ ಸ್ಥಾಪಿಸಿರುವ 325 ಅಡಿ ಎತ್ತರದ ಬಸವ ಪ್ರತಿಮೆಗೆ ರಾಜ್ಯ ಸರ್ಕಾರ 25 ಕೋಟಿ ಅನುದಾನ ನೀಡಲಿದೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಘೋಷಣೆ ಮಾಡಿದರು. ಚಿತ್ರದುರ್ಗದ ಮುರುಘಾಮಠದ ಅನುಭವ ಮಂಟಪದಲ್ಲಿ ಏರ್ಪಡಿಸಿದ್ದ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಶಿವಮೂರ್ತಿ ಮುರುಘಾ ಶರಣರ 20 ಕೃತಿಗಳನ್ನು ಲೋಕಾರ್ಪಣೆ ಮಾಡಿ ಅವರು ಮಾತನಾಡಿದರು. ಬಸವ ಪ್ರತಿಮೆ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲು ಸಹಕರಿಸಬೇಕೆಂಬ ಶರಣರ ಮನವಿಗೆ ಯಡಿಯೂರಪ್ಪ ಸ್ಪಂದಿಸಿದರು. ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಪ್ರತಿಮೆಗೆ 10 ಕೋಟಿ ಅನುದಾನ ನೀಡಿ ಭೂಮಿ ಪೂಜೆ ನೆರವೇರಿಸಿದೆ. ದೇವರ ಆಶೀರ್ವಾದದಿಂದ ಮತ್ತೆ ಮುಖ್ಯಮಂತ್ರಿ ಆಗಿದ್ದೇನೆ ಎಂದು ಹೇಳಿದರು. ಪುಸ್ತಕಗಳು ಬಸವ ತತ್ವ, ವಿಶ್ವ ತತ್ವ, ಸಮಸಮಾಜ, ಸಾಮಾಜಿಕ ಸ್ಪಂದನ, ಬೌದ್ಧಿಕ ಯಾನ, ಅಂತರ್ಯ. ಸಂತೋಷದ ಪಾಲ್ಗೊಂಡಿದ್ದೇನೆ. ಶರಣ ಸಂಸ್ಕೃತಿ ಶತಮಾನಗಳ ಹಿಂದೆ
ಸಮಾನ ಸಾಮಾಜಿಕತೆಯನ್ನು ಕಾರ್ಯರೂಪಕ್ಕೆ ತಂದ ಅಪರೂಪದ ಒಂದು ಚಳುವಳಿಯ ಫಲಶ್ರುತಿಯಾಗಿದೆ. ಕನ್ನಡದ ಮಣ್ಣಿನಲ್ಲಿ ಒಂದು ಉದಾತ್ತವಾದ ಜೀವಪರ ನಿಲುವಿನ ಧರ್ಮದ ಒಟ್ಟಿಗೆ ಶರಣ ಚಳವಳಿ ಭೂಮುಖಿಯಾಗಿತ್ತು. ಇದು ನಮ್ಮ ಹೆಮ್ಮೆ. ಶರಣ ಸಂಸ್ಕೃತಿ ಉತ್ಸವ ಆಧ್ಯಾತ್ಮ ಧರ್ಮ ಮತ್ತು ಮಾನವೀಯ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ ಎಲ್ಲ ದಾರ್ಶನಿಕ ಪರಂಪರೆಯನ್ನ ಸ್ಮರಿಸಿಕೊಳ್ಳುವ ಸಂದರ್ಭ ಇದಾಗಿದೆ. ಬಸವ ಅಲ್ಲಮ ಕಲಬುರಗಿ ನಗರದ ಸಾಯಿರಾಮ್ ಬಡಾವಣೆಯಲ್ಲಿ ಲೇಡೀಸ್ ಅಸೋಸಿಯೇಷನ್ ಹಾಗೂ ಸಾಯಿರಾಮ ಯುವ ಸಂಘದ ವತಿಯಿಂದ ಅದ್ದೂರಿಯಾಗಿ ದಾಂಡಿಯಾ ನೈಜ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಸಾಯಿರಾಮ್ ಬಡಾವಣೆಯಲ್ಲಿ ಲೇಡೀಸ್ ಅಸೋಸಿಯೇಷನ್ ಹಾಗೂ ಸಾಯಿರಾಮ್ ಯುವ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ದಾಂಡಿಯಾ ನೈಟ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ನಮ್ಮ ಬಡಾವಣೆಯ ಮಹಿಳೆಯರಿಗಾಗಿ ಮತ್ತು ಮನೋರಂಜನೆಗಾಗಿ ಇಂತಹ ಕಾರ್ಯಕ್ರಮಗಳು ಅವಶ್ಯಕವಾಗಿದೆ ಎಂದು ಸಾಯಿರಾಮ್ ಬಡಾವಣೆಯ ಮಹಾನಗರ ಪಾಲಿಕೆಯ ಸದಸ್ಯ ಮಹೇಶ್ ಅರ್ಸೂರ್ಕರ್ ನಮ್ಮ ಎಸ್ಎಸ್ವಿ ಟಿವಿ ಜೊತೆ ಮಾತನಾಡಿದ್ದಾರೆ. ಸಾಯಿರಾಮ್ ಲೇಡೀಸ್ ಅಸೋಸಿಯೇಷನ್ ಹಾಗೂ ಸಾಯಿರಾಮ್ ಯುವಕ ಸಂಘದ ವತಿಯಿಂದ ಹೋದ ವರ್ಷದಂತೆ ಈ ವರ್ಷವೂ ಕೂಡ ಒಂದು ದಾಂಡಿಯಾ ನೈಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಾವು ಹೋದ ವರ್ಷವೂ ಕೂಡ ಸಾಯಿರಾಮ್ ನಗರದಲ್ಲೇ ಮಾಡಿದ್ದೀವಿ. ಈ ವರ್ಷವೂ ಕೂಡ ಈ ಒಂದು ಬಡಾವಣೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿದೆ. ಈ ವರ್ಷ ಎಲ್ ವಿ ಪಾಟೀಲ್ ಕಲ್ಯಾಣಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಭಾಗದ ಜನರು ಅಂದರೆ ನಮ್ಮ ಬಡಾವಣೆಯ ಜನರಿಗೆ ಸಲುವಾಗಿ ಈ ಒಂದು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬೇರೆ ಬೇರೆ ಕಡೆ ನಮ್ಮ ಜನರು ಬೇರೆ ಬೇರೆ ಕಡೆ ಹೋಗಿ ಈ ಒಂದು ದಾಂಡಿಯಾ ಪ್ರೋಗ್ರಾಮ್ನಲ್ಲಿ ಭಾಗವಹಿಸ್ತಾ ಇದ್ದರು. ಅದಕ್ಕಾಗಿ ನಮಗೆ ಅನ್ನಿಸ್ತು, ಯಾಕೆ ನಾವು ನಮ್ಮ ಒಂದು ಬಡಾವಣೆಯಲ್ಲಿ ನಾವು ಯಾಕೆ ಈ ಕಾರ್ಯಕ್ರಮ ಮಾಡಬಾರ್ದು? ನಮ್ಮ ಮನೆ ಹೆಣ್ಮಕ್ಕಳು, ನಮ್ಮ ಸಹೋದರಿಯರು, ನಮ್ಮ ತಾಯಂದರು ಎಲ್ಲರಿಗೂ ಕೂಡ ಭಾಗವಹಿಸೋದಕ್ಕೂ ಅವರಿಗೆ ಒಂದು ಅವಕಾಶ ಸಿಗ್ತದೆ. ಅಷ್ಟೇ ಅಲ್ಲದೆ ಅವರಿಗೆ ನೋಡಲಿಕ್ಕೂ ಕೂಡ ಒಂದು ಅವಕಾಶ ಸಿಗ್ತದೆ. ಒಂದೊಂದು ಹಾಗೂ ಈ ನಮ್ಮ ಬಡಾವಣೆಯಲ್ಲಿ ಇರ್ತಕ್ಕಂಥ ಹೆಚ್ಚಿನ ಜನರು ಯಾರು ಮನೆಯಿಂದ ಹೊರಗೆ ಬರ್ತಕ್ಕಂಥ ಜನರಲ್ಲ, ಬರ್ತಕ್ಕಂಥ ಯಾರು ತಾಯಂದಿರಬಹುದು, ಯಾರು ಮನೆ ಬಿಟ್ಟು ಹೊರಗೆ ಬರ್ತಕ್ಕಂಥರಲ್ಲ. ಮಾಜಿ ಸಿಎಂ ಸಿದ್ದರಾಮಯ್ಯ ನೆರೆ ವಿಚಾರದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಈ ರೀತಿಯಾಗಿ ಕಮೆಂಟ್ ಮಾಡುವುದು ತಪ್ಪು ಎಂದು ಸಚಿವ ಜಗದೀಶ್ ಶೆಟ್ಟರ್ ತಿರುಗೇಟು ನೀಡಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನೆರೆ ಇದ್ದಾಗ ಕಣ್ಣು ನೋವಂತ ಬೆಂಗಳೂರಿನಲ್ಲಿ ಕುಳಿತುಕೊಂಡವರು ನೀವು. ಮೊದಲು ಆ ಬಗ್ಗೆ ವಿಚಾರ ಮಾಡಿ ಸುಮ್ಮನೆ ಬಾಯಿಗೆ ಬಂದಂತೆ ಮಾತನಾಡುವುದಿಲ್ಲ. ಎನ್ಡಿಎ ಹಾಗೂ ಯುಪಿಎ ಸರ್ಕಾರ ನೆರೆ ಪರಿಹಾರ ನೀಡಿದ 10-15 ವರ್ಷಗಳ ಅಂಕಿ ಸಂಖ್ಯೆಗಳನ್ನು ನೋಡಿ ನೆರೆ ಬಂದಾಗ ಯಾವ ಸರ್ಕಾರ ಸ್ಪಂದಿಸಿ ಎಷ್ಟು ಹಣ ನೀಡಿದೆ ಅಂತ ಗೊತ್ತಾಗುತ್ತೆ ಎಂದು ವಾಗ್ದಾಳಿ ನಡೆಸಿದರು. ಉದ್ಘಾಟನೆ ಮಾಡಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹಿತ ಒಂದು ಡೇಟ್ ಕೊಡ್ರಿ ಅಂತ ನಾನು ಕೇಳಿದೆ. ಆದರೆ ಈಗ ನೆರೆ ಹಾವಳಿ ಅಲ್ಲಿ ಇಲ್ಲಿಂದ ಎಲ್ಲ ಕಡೆಯೂ ನಾವು ಪ್ರವಾಸ ಮತ್ತು ಮುಖ್ಯಮಂತ್ರಿಗಳು ಪ್ರವಾಸ ಮಾಡ್ತಾ ಇರೋದ್ರೆ ಅದನ್ನು ನೋಡಿ ಒಂದು ಡೇಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನು ನೋಡಿಕೊಂಡು ಆದಷ್ಟು ಬೇಗನೆ ಡೇಟ್ ನಿಗದಿ ಮಾಡ್ತೀವಿ. ಸರ್, ಇನ್ನೂ ಕಂಪ್ಲೀಟ್ ಆಗಿಲ್ಲ ಸರ್? ಕಂಪ್ಲೀಟ್ ಅಂದರೆ ಆಲ್ಮೋಸ್ಟ್ ನೋಡಿರಿ 99% ಆಗಿದೆ. ಕೆಲವೊಂದು ವರ್ಕ್ಗಳು ಉಳಿದಾವೆ. ಒಂದು ಡೇಟ್ ಫಿಕ್ಸ್ ಮಾಡ್ತಂದರೆ ಅದರೊಳಗಾಗಿ ಸ್ವಲ್ಪ ಸ್ಪೀಡಪ್ ಮಾಡಿ ಎಲ್ಲವನ್ನೂ ಕಂಪ್ಲೀಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಅವರು ಬಹುಶಃ ಕಳೆದ ಒಂದು 10-15 ವರ್ಷದ್ದು ಆ ಯು ಪಿ ಸರ್ಕಾರ ಇದ್ದಾಗ ಮತ್ತು ನಮ್ಮ ಸರ್ಕಾರ ಇದ್ದಾಗ ಒಂದು 10-15 ವರ್ಷದ್ದು ಆ ಲಿಸ್ಟ್ ತೆಗೆದು ನೋಡಿಬಿಡಲಿ. ಯಾವಾಗ ಯಾವಾಗ ಫ್ಲಡ್ ಆಗಲಿ ಅಥವಾ ಡ್ರಾಟ್ ಆಗಲಿ ಬಂದಂಥ ಸಂದರ್ಭದಲ್ಲಿ ಎಷ್ಟೆಷ್ಟು ಅಮೌಂಟು ಯು ಪಿ ಸರ್ಕಾರ ಎಷ್ಟು ರಿಲೀಸ್ ಮಾಡಿದೆ, ನಮ್ಮ ಬಿಜೆಪಿ ನೇತೃತ್ವ ಎನ್ ಡಿ ಎ ಸರ್ಕಾರ ಎಷ್ಟು ರಿಲೀಸ್ ಮಾಡಿದೆ, 10-15 ವರ್ಷದ್ದು ತೆಗೆದು ಬಿಡಲಿ. ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಇದ್ದರು, ಆವಾಗ ಎನ್ ಡಿ ಆರ್ ಎಫ್ದು ಹಣ ಬರ್ತಿತ್ತು 5 ವರ್ಷ. ಅದನ್ನೊಂದು ಲಿಸ್ಟ್ ಅವರೇ ಅನೌನ್ಸ್ ಮಾಡಿಬಿಡಲಿ. ಅಂದರೆ ಈ ಒಂದು ಗೈಡೆನ್ಸ್ ಇರ್ತದೆ, ಆ ಗೈಡೆನ್ಸ್ ಪ್ರಕಾರ ಕಳಿಸಿದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚು ನಾವು ನಿರೀಕ್ಷೆ ಮಾಡ್ತೀವಿ. ಈಗ ಬಂದಿದ್ದನ್ನು ನಾವು ಸ್ವಾಗತ ಮಾಡ್ತೀವಿ. ಇವಿಷ್ಟು ಈವರೆಗಿನ ಸುದ್ದಿಗಳು.